ಸಂಪೂರ್ಣ ಆಗಿ ನೂರಿಗೆ ನೂರು ಪರ್ಸೆಂಟ್ ಒಳ್ಳೆ ಗ್ಯಾರಂಟಿನೆ ಮುಂದಿನ ದಿನಗಳಲ್ಲಿ ಒಳ್ಳೆದಾಗತ್ತೆ ಸಂಪೂರ್ಣ ಆಗಿ ಐದು ವರ್ಷ ಮಾಡ್ಲೇ ಮಾಡ್ತಾರೆ ಖಂಡಿತ ಅಕ್ಕಿ ಕೊಟ್ಟರೆ ತುಂಬಾ ಒಳ್ಳೇದೇ ಈ ಸರ್ಕಾರ ಒಳ್ಳೆ ಸರ್ಕಾರ ಇದೆ ಗ್ಯಾರಂಟಿ ಯಾವುದು ವೇಸ್ಟ್ ಅಂತ ಹೇಳಲ್ಲ ನಮ್ಮ ಆಟೋರೆಲ್ಲ ಏನ್ ಮಾಡ್ಬೇಕು ಸರ್ ಕಂಟ್ರೋಲ್ ಅವರೇ ಬರ್ತಾರೆ ಅಂತ ನಂಬಿಕೆ ಇದೆ 100% ನಂಬಿಕೆ ಇದೆ ಇವರು ಬಂದು ಏನು ಇಲ್ಲ ಅಲ್ಲ ಡಬಲ್ ಆಗ್ಬಿಡುತ್ತೆ ಏನ ಹೆಚ್ಚು ಕಡಿಮೆ ಇದ್ರೆ ಯಾರು ಸರ್ ಜವಾಬ್ದಾರಿ ಇವರು ಮಾಡ್ಕೊಡ್ತಾರ ಉಪಯೋಗ ಆಗುತ್ತೆ ಸರ್ ಯಾಕಂದ್ರೆ ಮುಂದಿನ ಸರ್ಕಾರದಿಂದ ಈ ಸರ್ಕಾರ ಒಳ್ಳೆ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ 2023 ಚುನಾವಣೆಯಲ್ಲಿ 138 ಸೀಟ್ ಬಂದಿದೆ ಅಲ್ಲ ಆದ್ರೆ ಅವರು ಹೇಳಿದ್ದು ಐದು ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಸಂಪೂರ್ಣವಾಗಿ ಯಶಸ್ವಿ ಆಗುತ್ತೆ ಸರ್ ಗವರ್ನಮೆಂಟ್ ಮೇಲೆ ಹಾಗಾದ್ರೆ ನಂಬಿಕೆ ಇದೆ ನಿಮಗೆ ನಂಬಿಕೆ ಇದೆ ತುಂಬಾ 100% ನಂಬಿಕೆ ಇದೆ ಓಕೆ ಒಂದ ಕಡೆ ಈಗೆಲ್ಲ ಫ್ರೀ ಕೊಡ್ತೀನಿ ಅಂತ ಹೇಳಿಬಿಟ್ಟು ಒಂದ ಕಡೆ ಬೆಲೆ ಏರಿಕೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಏರಿಕೆ ಮಾಡಿದ್ದಾರೆ ಸರ್ ಫಸ್ಟ್ ಯೋಗ ನೋಡಿ ಇದು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ ಅಲ್ಲ ಅದು ಒಂದು ಸೆಪರೇಟ್ ಇದು ಮಳೆಗೋಸ್ಕರ ಬೇರೆದು ಇರುತ್ತೆ ಸಮಸ್ಯೆ ಯೋಗ ಆಗಿದ್ದು 2 ತಿಂಗಳು ಆಗಿದೆ ಸರ್ಕಾರ ಕೂತ್ಕೊಂಡು 2 ತಿಂಗಳು ಆಗಿದೆ ಮುಂದೆ ಅನುಕೂಲ ಮಾಡ್ಕೊಡ್ತಾರೆ ಬಡವರಿಗೆ ಲೇಡೀಸ್ ಗೆಲ್ಲ ಬಸ್ ಫ್ರೀ ಕೊಟ್ಬಿಟ್ಟು ಜೆಂಟ್ಸ್ ಗೆ ಸೀಟ್ ಸಿಗಲ್ಲ ಕಿತ್ತಾಟ ಕಚ್ಚಾಟ ಅಂತ ಆರೋಪ ಮಾಡ್ತಿದ್ದಾರೆ ಸರ್ ಇವಾಗ ಅದು ತೊಂದರೆನೇ ಯಾಕೆಂದ್ರೆ ಆ ಸೀಟ್ ಕೊಟ್ಟಿದಾರಲ್ಲ ಲೇಡೀಸ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗ ಜೆಂಟ್ಸ್ ಗೆ ಸೀಟ್ ಸಿಕ್ಕದಿಲ್ಲ ಅದು ಒಂದು ಆ ಗ್ಯಾರಂಟಿ ಕೊಟ್ಟಿದಾರಲ್ಲ ಆ ಬೇರೆ ಗ್ಯಾರಂಟಿ ಸಂಪೂರ್ಣವಾಗಿ 100ಗೆ 100% ಒಳ್ಳೆ ಗ್ಯಾರಂಟಿನೇ ಒಂದು 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದನ್ನು ಒಳ್ಳೆದು ಆಮೇಲೆ 2000 ಕೊಡ್ತೀನಿ ಅಂತ ಹೇಳಿದ್ದಾರೆ ಅದನ್ನು ಒಳ್ಳೆದು ಆದರೆ ಇವಾಗ ಕರೆಂಟ್ ಫ್ರೀ ಮಾಡಿದ್ದಾರೆ ಅದು ಜನಕ್ಕೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ ಈಗ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು 5 ಕೆಜಿ ಅಕ್ಕಿ ಸಿಗ್ತಾ ಇಲ್ಲ ಅಂತ ಹೇಳಿ 5 ಕೆಜಿ ಮೊದಲೇ ಅಂತ ಸಿಕ್ತಿತ್ತು ಅದನ್ನೇ ಕಂಟಿನ್ಯೂ ಮಾಡಿ 5 ಕೆಜಿ ಅಕ್ಕಿ ಬದಲು ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ದುಡ್ಡು ಕೊಟ್ರೆ ಒಳ್ಳೇದು ಅಕ್ಕಿ ಕೊಟ್ರೆ ಒಳ್ಳೇದು ಸರ್ ಇವಾಗ ನೋಡಿ ಅಕ್ಕಿ ಕೊಟ್ರೆ ಕೆಲವರು ತಿಂತಾರೆ ಕೆಲವರು ತಿನ್ನೋದಿಲ್ಲ ದುಡ್ಡು ಕೊಟ್ರೆ ಅನುಕೂಲ ಏನಿಲ್ಲ ಆದರೆ ದುಡ್ಡು ಕೊಟ್ಟಿದ್ದು ಒಂದು ಕಡೆಗೆ ಕರೆಕ್ಟ್ ಆಗಿದೆ ಅಕ್ಕಿ ಕೊಡ್ತಾರೆ ಅದು 10 ಕೆಜಿ ಕೊಟ್ರಾನ ಅದನ್ನು ಕರೆಕ್ಟ್ ಇದೆ ಹಾಂ ಯಾವ್ದನ್ನ ಕೊಡ್ಲಿ ಯಾವ್ದು ಕೊಟ್ರು ಯಾವ್ದು ಕೊಟ್ರಾನ ಒಳ್ಳೇದೇನೆ ಓಕೆ ಈಗ ಕರೆಂಟ್ ಇನ್ನೂರು ಯೂನಿಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು ಕರೆಂಟ್ ಬಿಲ್ ಕೂಡ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ ಸರ್ ಕರೆಂಟ್ ಮೊದಲು ಆ ಬಿಜೆಪಿ ಸರ್ಕಾರ ಮಾಡಿದಾರೆ ಅಂತ ಹೇಳ್ತಿದ್ದಾರೆ ಯುವ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರ ಮೇಲೆ ಹಾಕಿದ್ದಾರೆ ಯುವ ಮುಂದೆ ಏನಾಗುತ್ತೆ ಏನು ಕೊಟ್ಟಿದ್ದಾರೆ ಕೆ ಜೆ ಜಾರ್ಜ್ ಅವರು ಆಗಸ್ಟಿಂದ ಫ್ರೀ ಆಗತ್ತೆ ಅಂತ ಹೇಳಿದ್ದಾರೆ ಅದು ಜಾಸ್ತಿ ಅಂತ ಹೇಳಿದ್ದಾರೆ ಇವರು ಜಾಸ್ತಿ ಆಗಿಬಿಟ್ಟಿದೆ ಅಂತ ಒಂದೊಂದು ತಿಂಗಳು ಆಗತ್ತೆ ಇವಾಗ ಒಂದೇ ಸಲ ಬಿಸಿಲು ಬರುತ್ತೆ ಒಂದೇ ಸತಿ ಮಳೆ ಬರುತ್ತೆ ಅದೆಲ್ಲ ಯೋಚನೆ ಮಾಡೋಕ್ಕೂ ಆಗೋದಿಲ್ಲ ಆಗತ್ತೆ ಸರ್ಕಾರ ಒಳ್ಳೆ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ ಓಕೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿ ಕೆಲಸ ಮಾಡ್ತಿದ್ಯಾ ಮಾಡ್ತಾರೆ ಸಿದ್ದರಾಮಯ್ಯ ಸರ್ಕಾರ ಇದೆಲ್ಲ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ 5 ವರ್ಷ ಮಾಡ್ಲೇ ಮಾಡ್ತಾರೆ ಖಂಡಿತ ಗವರ್ನಮೆಂಟ್ ಮೇಲೆ ನಿಮಗೆ ನಂಬಿಕೆ ಇದೆ ನಂಬಿಕೆ 100% ನಂಬಿಕೆ ಇದೆ ಬಿಜೆಪಿ ಕೆಲಸ ಮಾಡ್ತದೆ ಮಾಡಲ್ಲ ಅಂತ ಏನಿಲ್ಲ ನಮಗೆ ಆಟೋದು ಗ್ಯಾಸ್ದು ಅಷ್ಟು ಜಾಸ್ತಿ ಮಾಡೋರೆ ಯಾರು ಕೇಳೋರಿಲ್ಲ ಒಂದು ಯಾರು ಕೇಳ್ತಾರೆ ಅಲ್ಲಿ ಏನಾದ್ರು ನೆಕ್ಸ್ಟ್ ಕಾಂಗ್ರೆಸ್ ಸೆಂಟ್ರಲ್ ಬಂದರೆ ಏನೋ ಕಡಿಮೆ ಮಾಡ್ತಾರೆ ನೋಡೋಣ ಈಗ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದಿದ್ರು ಈಗ 10 ಕೆಜಿ ಅಕ್ಕಿ ಕೊಡೋಕ್ಕಾಗಲ್ಲ 5 ಕೆಜಿ ಕೊಡ್ತೀವಿ ಅಂದ್ರೆ ಮೊದಲೇನು ಸಿಗ್ತಿತ್ತು 5 ಕೆಜಿ ಅದನ್ನೇ ಕಂಟಿನ್ಯೂ ಮಾಡ್ತೀವಿ 5 ಕೆಜಿ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ ಏನು ಅನಿಸುತ್ತೆ ಇದ್ರ ಬಗ್ಗೆ 5 ಕೆಜಿ ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದ್ದಾರೆ ಅಂದರೆ ಅದು ಮನೆಗೆ ಯಾವುದಕ್ಕಾದ್ರು ಒಂದು ಯೂಸ್ ಮಾಡ್ತಾರೆ ನಮ್ಮ ಜನ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಲ್ಲ ಅಕ್ಕಿ ಕೊಟ್ಟರೆ ತುಂಬ ಒಳ್ಳೇದೇ ಯಾಕಂದರೆ ಅದು ಇಲ್ಲದೆವರು ಎಷ್ಟೋ ಜನ ಬಡವರು ಇದ್ದಾರೆ ಅಕ್ಕಿ ಕೊಟ್ಟರೆ 10 ಕೆಜಿ ತಿನ್ನೋರು ಇದ್ದಾರೆ ಕೆಲಸ ಕಾರ್ಯ ಇಲ್ಲದವರು ಅದರಿಂದ ಯೂಸ್ಫುಲ್ಲೇ ಯಾವುದು ಅವ್ರು ಮಾಡಿರೋ 5 ಗ್ಯಾರಂಟಿ ಯಾವುದು ವೇಸ್ಟ್ ಅಂತ ಹೇಳಲ್ಲ ಎಲ್ಲರೂ ಜನರು ಹೋಗಿ ತಪ್ತಾ ಇದೆಯಾ ಅಷ್ಟೇ ಸಾಕಣ ಅದು ಯಾರೇ ಇದು ಒಳ್ಳೆ ಕೆಲಸ ಮಾಡೋರಿಗೆ ಒಳ್ಳೇದು ಓಕೆ ಕರೆಂಟ್ 200 ಯೂನಿಟ್ ಕರೆಂಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು ಆದರೆ 200 ಯೂನಿಟ್ ಫ್ರೀ ಕೊಡ್ದೇ ಈಗ ಕರೆಂಟ್ ಬಿಲ್ಲು ಕೂಡ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಹೌದು ಈ ತಿಂಗಳು ನಮಗೂ ಜಾಸ್ತಿ ಬಂದಿದೆ ನೋಡೋಣ ಬಾರ ತಿಂಗಳಿಂದ ಏನೋ 200 ಯೂನಿಟ್ಗೆ ಕಡಿಮೆ ಆಯ್ತದ ನೋಡ್ಬೇಕು ಅದು ಅದು ಈಗ ಒಂದು ಕಡೆ ಎಲ್ಲನೂ ಫ್ರೀ ಕೊಡ್ತೀನಿ ಅಂತ ಘೋಷಣೆ ಮಾಡಿಬಿಟ್ಟು ಒಂದು ಕಡೆ ಫ್ರೀನೂ ಕೊಡ್ತಾ ಇದ್ದಾರೆ ಇನ್ನೊಂದು ಕಡೆ ಬೆಲೆ ಏರಿಕೆ ಜಾಸ್ತಿ ಆಗಿಬಿಟ್ಟಿದೆ ಈಗ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ RTO ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ ದಿನ ಬಳಕೆ ಐಟಮ್ಗಳು ರೇಟ್ ಜಾಸ್ತಿ ಮಾಡಿದ್ದಾರೆ ಮದ್ಯದ ಬೆಲೆ ಜಾಸ್ತಿ ಮಾಡಿದ್ದಾರೆ ಒಂದು ಕಡೆ ಈ ಥರ ಫ್ರೀ ಕೊಟ್ಬಿಟ್ಟು ಈ ಥರ ಒಂದು ಕಡೆಯಿಂದ ರೇಟ್ ಜಾಸ್ತಿ ಮಾಡಬೇಕಿತ್ತ ಅಂತ ಅದು ಬಂದು ಅಷ್ಟು ಐಡಿಯಾ ಇಲ್ಲ ಯಾಕಂದರೆ ಅವರು ಜಾಸ್ತಿ ಮಾಡಿರೋರು ಬಂದು ಟೂ ವೀಲರು ಅದು ಇದು ತಗೊಂತಾರಲ್ಲ ಅಂಥವ್ರಿಗೆ ಅದು ಜಾಸ್ತಿ ಅಂತ ಕಾಣ್ತದೆ ನಮ್ಮಂಥ ಬಡವ್ರಿಗೆ ಅದು ಎಂತ ಏನು ಗೊತ್ತಾಯ್ತಲ್ಲ ಅವ್ರು ಏನು ಬರ್ತದ ತಿಂಗಳದೇನೋ ಫ್ರೀ ಅಂತ ಅದು ತಿಂತಾಯಿದ್ದೇವಲ್ಲ ಅಷ್ಟೇ ಸಾಕು ಓಕೆ ಸರ್ಕಾರದ ಮೇಲೆ ನಂಬಿಕೆ ಇದೆ ನಿಮಗೆ ನಂಬಿಕೆ ಇದೆ ಸರ್ 5 ವರ್ಷ ಗ್ಯಾರಂಟಿಯಾಗಿ ಅವರು ಮಾಡ್ತಾರಂತ ನಂಬಿಕೆ ಇದೆ ಯಾಕಂದರೆ ಫಸ್ಟೇ ಅವರು 5 ವರ್ಷ ಕುತ್ತಿ ಕೆಲಸ ಮಾಡೋರೆ
ಈ ಸತಿ ಕೂತಾರೆ ಇನ್ನೊಂದು 5 ವರ್ಷ ಮಾಡ್ತಾರೆ ಸೆಂಟ್ರಲ್ ಅವರೇ ಬರ್ತಾರೆ ಅಂತ ನಂಬಿಕೆ ಇದೆ ಕಾಂಗ್ರೆಸ್ ಸರ್ಕಾರ 5 ಘೋಷಣೆ ಕೊಟ್ಟಿತ್ತು 5 ಫ್ರೀ ಘೋಷಣೆಗಳನ್ನ ಕೊಟ್ಟಿದ್ರು ಅದರಲ್ಲಿ ಈಗ 2 ಆಲ್ರೆಡಿ ಈಡೇರಿಸಿದ್ದಾರೆ ಇದರಿಂದ ಈ ಫ್ರೀ ಏನು ಕೊಡ್ತೀನಿ ಅಂತ ಹೇಳಿದ್ರೆ ಇದರಿಂದ ಜನರಿಗೆ ಉಪಯೋಗ ಆಗ್ತಿದೆಯಾ ಸರ್ ಏನು ಫ್ರೀ ಇಲ್ಲ ನೋಡಿ ಸರ್ ನೋಡಿ 700 ರೂಪಾಯಿ ಬರುತ್ತೆ ಕರೆಂಟ್ ಬಿಲ್ 700 ರೂಪಾಯಿ ಬರುತ್ತೆ ಕರೆಂಟ್ ಬಿಲ್ 1600 ರೂಪಾಯಿ ಜಾಗ ಕಟ್ಟಿದೀನಿ ನೋಡಿ ಡಬಲ್ 1800 ರೂಪಾಯಿ ಕರೆಂಟ್ ಬಿಲ್ ಕಟ್ಟರೆ ನಾವು ಮನೆ ಬಾಡಿಗೆ ಹೆಂಗೆ ಕಟ್ಟೋದು ನಮ್ಮ ಜೀವನ ಎಲ್ಲ ಬಸ್ಗಳು ಫ್ರೀ ಬಿಟ್ಟು ಅಲ್ಲಿ ಏನಿಲ್ಲ ನಮಗೆ ಬಾಡಿಗೆಲೇ ಇಲ್ಲ ಲೇಡೀಸ್ಗಳೆಲ್ಲ ಆಟೋ ಬಸ್ಗೆ ಹೋಗ್ತಾ ಇದ್ದಾರೆ ನಮಗೇನು ಬಾಡಿಗೆ ಸಿಗ್ತಾಯಿಲ್ಲ ಬೆಳಗಿಂದ ಬೇರೆ ಒಂದು ಬಾಡಿಗೆ ಹೊಡೆದಿರಿ 250 ರೂಪಾಯಿ ನಾವು ಬಾಡಿಗೆ ಗಾಡಿ ಹೊಡೆದಿರೋದು 300 ರೂಪಾಯಿ ಒಂದು ದಿನಕ್ಕೆ 300 ರೂಪಾಯಿ ಗ್ಯಾಸ್ಗೆ 300 ರೂಪಾಯಿ ಇದೆ 600 ರೂಪಾಯಿ ಅದಕ್ಕೆ ಹೋಗ್ಬಿಡ್ತೀವಿ ಸರ್ ಮನೆ ಜೀವನ ಸ್ಕೂಲ್ ಮಕ್ಕಳಿಗೆಲ್ಲ ಏನು ಮಾಡ್ತೀವಿ ಹೇಳಿ ಏನು 200 ಏನು ಫ್ರೀ ಇರ್ಬಿಟ್ಟು ಅವರು ಏನು ಫ್ರೀ ಕೊಡಲ್ಲ ಕೊಟ್ಟಿಲ್ಲ ಅವರು ಈಗ ಈಗ ಫ್ರೀ ಕೊಡ್ತೀನಿ ಅಂತ ಏನು ಹೇಳಿದ್ರು ಫ್ರೀ ಗ್ಯಾರಂಟಿಗಳನ್ನ ಕೊಡ್ತೀನಿ ಅಂತ ಅದರಿಂದ ಏನು ಬಡವರಿಗೆ ಏನು ಉಪಯೋಗ ಆಗುತ್ತೆ ಏನು ಇಲ್ಲ ಸರ್ ಅಲ್ಲ ಸುಮ್ಮನೆ ಹೇಳಿದವರು ಇದು ಸುಮ್ಮನೆ ಗ್ಯಾಸ್ ಅಲ್ಲ ಗ್ಯಾಸ್ ರೇಟ್ ಕಮ್ಮಿ ಮಾಡಿರಬೇಕು ಆಂಟಿ ಕ್ಯಾಬ್ಗೆ ಅವರು ಫ್ರೀ ಮಾಡಿರಬೇಕು ನಮ್ಮ ಥರ ಹೊಟ್ಟೆಗೆ ಇದೆಲ್ಲ ಮಾಡಿರಬೇಕು ತುಂಬ ಇದು ಪ್ರೈವೇಟ್ ಬಸ್ಗರು ಅದೇ ಅಷ್ಟೇ ವೇಸ್ಟ್ನೆ ಈಗ ಆಟೋರಿಗೆ ಮತ್ತೆ ಇಲ್ಲ ಪ್ರೈವೇಟ್ ಬಸ್ಗರು ಅಷ್ಟೇ ಪ್ರೈವೇಟ್ ಬಸ್ ಏನಿಲ್ಲ ಅವ್ರಿಗೆ ಡೀಸೆಲ್ಗೂ ಕಾಸು ಬರ್ತಲ್ಲ ಯಾರಿಗೂ ಏನು ಬರ್ತಾ ಇಲ್ಲ ಸರ್ಕಾರ ಮತ್ತೆ ಇದನ್ನ ಮಾಡಿದ್ರೆ ಇನ್ನೇನು ಮಾಡಬಹುದಿತ್ತು ಅಂತ ಒಳ್ಳೆ ಕೆಲಸಗಳು ಏನಿಲ್ಲ ಸರ್ ಫಸ್ಟ್ ಹಿಂಗೇ ತಿನ್ನು ಕಾಂಗ್ರೆಸ್ ಅವರೇ ಬೆಸ್ಟ್ ಇವರು ಬಂದು ಏನು ಇಲ್ಲ ಅಲ್ಲ ಡಬಲ್ ಆಗಿಬಿಟ್ರು ಇವಾಗ ಬೆಳಗಿಂದ ನೋಡಿ ಸಾಲ ಇಸ್ಕೊಂಡು ನಾನು 1000 ರೂಪಾಯಿ 1800 ರೂಪಾಯಿ ಕಟ್ಟಿದ್ದೀನಿ ಅಂದ್ರೆ ಬೆಳಗಿಂದ ಒಂದು ಬಾಡಿಗೆ ಹೊಂದಿರೋದು ಇವಾಗ ಏನು ಮಾಡಬೇಕು ನಾನು ಏನು ಹೇಳಿ ಬಸ್ಗಳು ಫ್ರೀ ಬಿಡಲ್ಲ ಲೇಡೀಸ್ಗಳೆಲ್ಲ ಬಸ್ಗಳು ಹೋಗ್ತಾ ಇರೋದಾರೆ ನಮ್ಮ ಆಟೋರೆಲ್ಲ ಏನು ಮಾಡಬೇಕು ಸರ್ ತಿಂಗಳಿಗೆ ಇವಾಗ ತಿಂಗಳಿಗೆ ಎಷ್ಟಾಯ್ತು ಇನ್ನು 300 ರೂಪಾಯಿ ಅಂದ್ರೆ 9000 ರೂಪಾಯಿ ಆಯ್ತು ಸ್ವಂತ ಗಾಡಿ ಬಂದ್ಬಿಡೋದು ಅವಾಗೂ ಅಷ್ಟೇ ಕಟ್ಟಬೇಕು 10000 ಕಟ್ಟಬೇಕು ಇಲ್ಲಿ ಬಾಡಿಗೆ ಇಲ್ಲ ಅಂದರೆ ಹೆಂಗೆ ಸರ್ ಸಾಲ ಮಾಡ್ಕೊಂಡು ಸಾಯ್ಬೇಕಲ್ಲ ಅದು ಈಗ ಲೇಡೀಸ್ಗೆ ಬಸ್ ಫ್ರೀ ಬಿಟ್ಟಿದ್ರಿಂದ ನಿಮಗೆ ತೊಂದರೆ ಆಗ್ತಿದೆ ಅಂದರೆ ತೊಂದರೆ ಸರ್ ತುಂಬ ತೊಂದರೆ ಆಗಿದೆ ಇವಾಗ ಮನೆಯಿಂದ ಆಚೆ ಹೋಗ್ಬೇಕಂದ್ರೆ ಏನೇನು ಶಾಪಿಂಗ್ ಮಾಡಿದ್ರೆ ಲೇಡೀಸ್ ಬರುತ್ತೆ ಜೆಂಟ್ಸ್ಗಳು ಯಾರು ಲೈಕ್ ಮಾಡಲ್ಲ ಜೆಂಟ್ಸ್ಗಳು ಯಾರು ಲೈಕ್ ಮಾಡಲ್ಲ ಎಲ್ಲರಿಗೂ ಟೂಲ್ ಇರುತ್ತಲ್ಲ ಲೇಡೀಸ್ಗಳು ಲೈಕ್ ಮಾಡಿದೆ ಎಲ್ಲರು ಬೇಕಂದ್ರೆ ನೋಡಿ ನಾವು ಬೆಳಗ್ಗೆ ಇಷ್ಟು ಮಾಡಿ ಬರ್ತೀನಿ ಅಂತ ಬುಕ್ಕಿಂಗೇ ಅಲ್ಲ ನೋಡಿ ಬೆಳಗಿಂದ ಬಂದು ಬಾಡಿಗೆ ಗ್ಯಾಸ್ ಕಾಸು ಇರ್ತಲ್ಲ ಕಲೆಕ್ಷನ್ ಕಾಸು ಇರ್ತಲ್ಲ ಹೆಂಗೆ ಸರ್ ಮಾಡೋದು ಜೀವನ ಸರ್ಕಾರ ಆಟೋ ಚಾಲಕರಿಗೆ ಏನು ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಸರ್ ಫಸ್ಟ್ ಹಿಂಗೆ ಅದಷ್ಟು ಪರವಾಗಿಲ್ಲ ಸರ್ ಅದು ಫಸ್ಟ್ ಹಿಂಗೆ ನಾರ್ಮಲ್ ಇತ್ತು ಏನು ಫ್ರೀ ಇಲ್ಲ ಅಂತ ಏನು ಫ್ರೀ ಏನು ಕೊಟ್ಟಿದ್ದಾರೆ ಇಲ್ಲಿ ಏನು ಫ್ರೀ ಇಲ್ಲ ಇವಾಗ 4 ಕಿಲೋಮೀಟ್ರ್ ನೋಡಿ 2 ಕಿಲೋಮೀಟ್ರ್ ಕಸ್ಟಮರ್ ಹೇಳ್ತಾನೆ ಫೋನ್ ಮಾಡಿ ಹೇಳ್ತಾರೆ ಹೋಗಿ ಗಂಟೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಇವಾಗ ಸಿಗ್ನಲ್ ಅವ್ರಿಗೆ ಏನು ಅರ್ಥ ಆಗಲ್ಲ ಏನು ಫಸ್ಟ್ ಹೆಂಗೆ ಹಂಗೆ ಪರವಾಗಿಲ್ಲ ಎಷ್ಟು ಪರವಾಗಿಲ್ಲ ಸರ್ ಫ್ರೀ ಹೋಗಿದ್ರೆ ತುಂಬ ಮೋಸ ಆಗಿದೆ ಇದು ಈಗ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು ಏನು ಸರ್ ಅಕ್ಕಿ ನಮ್ಮ ಕೈಲಿ ತೊಗೊಂಡಾಗಲ್ವಾ ಬೆಳಗಿಂದ ಸಂಗ್ಲನ ನಾವು ಇದು ಮಾಡಿ ಎಷ್ಟು 1100 ರೂಪಾಯಿ ಅದು ನಮ್ಗೆ ಆಗ ತೊಗೊಳಕ್ಕಾಗಲ್ವಾ ಅದು ಅಕ್ಕಿ ಇವ್ರು ಏನು ಫ್ರೀ ಕೊಟ್ಟು ಏನು ಅಲ್ಲ ಡಬಲ್ ಇದೆಲ್ಲ ಚಾರ್ಜ್ ಮಾಡ್ತಾರಲ್ಲ 1150 ರೂಪಾಯಿ ಮನೆ ಗ್ಯಾಸು ಕರೆಂಟ್ ಬಿಲ್ಲು ಡಬಲ್ ಬಂದಿದೆ ಏನು ಲಾಭ ಇದೆ ನೋಡಿ ತೋರಿಸಿದೆ ನಿಮಗೆ 700 ರೂಪಾಯಿ ಬರುತ್ತೆ ಸರ್ ಕರೆಂಟ್ ಬಿಲ್ಲು ಎಷ್ಟು 700 ರೂಪಾಯಿ ಅದೇ ಬರೋದು ಒಂದಕ್ಕೆ ಡಬಲ್ ಹಾಕಿದ್ದಾರೆ ಆಟೋ ಬಾಡಿಗೆಗೆ 300 ರೂಪಾಯಿ ಕಟ್ಟಬೇಕು ಮನೆ ಬಾಡಿಗೆ 3.5 ಸಾವಿರ ಸರ್ ಹೆಂಗೆ ಸರ್ ಜೀವನ ಮಾಡುತ್ತೆ ಹೇಳಿ ಸರ್ ನೀವೇ ಹೇಳಿ ಸರ್ ಸರ್ಕಾರ ಬಡವ್ರ ಪರವಾಗಿ ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ರೆ ಏನು ಸರ್ಕಾರ ಸರ್ ಹೇಳಿದ್ದು ಒಂದು ಮಾಡಿರೋದು ಬೇರೆದಿವರು ಹೇಳಿದ್ದು ಒಂದು ಇದು ಲೇಡೀಸ್ಗೆಲ್ಲ ಇದು ಮಾಡಿಬಿಟ್ಟು ನೋಡಿ ಕನ್ನಡ ಡ್ರೈವರ್ಗೆ ಓಡಿಸೋಕೆ ಜಾಗನೇ ಇಲ್ಲ ಅಷ್ಟು ಏನು ಹೆಚ್ಚು ಕಡಿಮೆ ಅಂದ್ರೆ ಯಾರು ಸರ್ ಜವಾಬ್ದಾರಿ ಇವ್ರು ಮಾಡ್ಕೊಡ್ತಾರ ಜೀವನ ಹೋಗ್ಬಿಟ್ರೆ ಒಂದು ಟೈಮ್ ಬರ್ತಾ ಇನ್ನೊಂದು ಟೈಮ್ ಬರ್ತಾ ಹೇಳಿ ನೀವು ಹೇಳಿ ಸರ್ ಫಸ್ಟ್ ಹೆಂಗಿತ್ತು ಹಂಗೆ ಮಾಡಿದ್ರೆ ಹಿಂಗೈತೆ ಅಂದ ಅದ್ರೆ ಅದೇ ನಾರ್ಮಲ್ ಇದೆ ಅದೇ ಕರೆಕ್ಟ್ ಆಗಿತ್ತು ಇದು ಒಂದಕ್ಕೆ ಡಬಲ್ ಮಾಡಿ ತುಂಬ ಇದು ಮಾಡಿ ಸರ್ ನೀವೊಂದು ಫೋನ್ ನಿಂದ ತೋರಿಸಿದ್ರೆ ಬಂದು ಬಾಡಿಗೆ ಬಂದಿದ್ದೀವಿ ಸಾವಿರ ರೂಪಾಯಿ 300 ರೂಪಾಯಿ ಒಂದು ದಿನಾಗ ಏನೋ ಕಟ್ಟಬೇಕು ಸ್ವಂತ ಗಾಡಿ ಇಲ್ಲ ಸರ್ ಬಾಡಿಗೆ ಗಾಡಿ ಒಂದು ದಿನಾಗ 300 ರೂಪಾಯಿ ಗ್ಯಾಸ್ 300 ರೂಪಾಯಿ 600 ರೂಪಾಯಿ ಊಟ ಆಗ ನಮ್ಗೆ ಟೀ ಕಾಫಿಗೆ 100 ರೂಪಾಯಿ ಬಿಡ್ತಾ 600 ರೂಪಾಯಿ 700 ರೂಪಾಯಿ ಬಿಟ್ಟು ನಾವು ಬೇರೆ ಕೇಸ್ಗೆ ಏನು ಮಾಡಿದ್ದೀವಿ ಇಲ್ಲ ಬಿಜೆಪಿ ಎಷ್ಟು ಬೆಸ್ಟ್ ಅಂತ ಹೇಳ್ತಾರೆ ನಾವು ಬಿಜೆಪಿ ಇರುವಾಗ ಈ ಥರ ತೊಂದರೆಗಳೇನಿರಲಿಲ್ಲ ತೊಂದರೆ ಇಲ್ಲ ಸರ್ ಏನು ಈ ಥರ ಎಲ್ಲ ನಾರ್ಮಲ್ ಇತ್ತು ಏನು ತೊಂದರೆ ಇಲ್ಲ ಇವರು ಬಂದುಬಿಟ್ಟು ಏನು ನಮಗೆ ಏನು ಒಳ್ಳೇದು ಮಾಡಿಲ್ಲ ಅವರು